ನೀವು ಆ ಧಾರಾಳವಾಗಿ ಕರ್ಕೋಬೋದು. ಇವು ಎಣ್ಣೆಗೆ ಕರ್ದಿಕ್ಕೆ ಹೆಂಗೆ ಬದ್ನೆಕಾಯಿ ಮಾಡ್ತಾಳಂತ ಹೆದರ್ಬೇಡ್ರಿ, ಜಾಸ್ತಿ ಎಣ್ಣೆ ಹೋಗೋದೇ ಇಲ್ಲ ಅದಕ್ಕೆ. ಈ ಥರ ಮಾಡಿರಿ ಬದ್ನೆಕಾಯಿ ನೋಡಿರಿ, ಒಂದಿಷ್ಟು ಬಿಡಂಗಿಲ್ಲ, ನೀವು ಎಲ್ಲ ತಿಂತೀರಿ, ತುಂಬ ಸಮೇತನ ತಿಂತೀರಿ ನೀವು, ಅಷ್ಟು ರುಚಿಯಾಗುತ್ತೆ ಅದು. ಹಾಂ, ಈ ಥರ ಸೌಂಡ್ ಬಂದಾಗ ತೆಗೆದ್ಬಿಡ್ಬೇಕ್ರಿ. ಇದನ್ನು ಸಿಪ್ಪೆ ತೆಗೆದಿನ್ರಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತೀನಿ ರೀ ನಾನು. ಇದಕ್ಕೆ ಶೇಂಗಾದ ಪುಡಿ, ಗುರೆಳ್ ಪುಡಿ, ಎಳ್ಳು, ಕೊಬ್ಬರಿ ಹಾಕಿದ್ರಿಂದ ಭಾಳ ರುಚಿ ಬರುತ್ತೆ ರೀ ಬದ್ನೆಕಾಯಿ. ಬದ್ನೆಕಾಯಿ ಯಾವಾಗ ಮಾಡಿದ್ರಿ ಹಿಂಗೆ ಮಾಡಿರಿ, ಭಾಳ ಚಲೋ ಆಗುತ್ತೆ ಅದು. ಎಲ್ಲರಿಗೂ ನಮಸ್ಕಾರ, ಬಸವೇಶ್ವರ ಖಾನಾವಳಿಯಿಂದ ಮಾತಾಡೋದು ನಾನು, ನಿಮ್ಮ ಲಲಿತಮ್ಮ. ಹೋದ ಸಾರಿ ನಾನು ಜೋಳದ ರೊಟ್ಟಿ ಮಾಡಿದಾಗ ಎಣಗಾಯಿ ಪಲ್ಯ ಮಾಡಿ ತೋರಿಸಂದಿದ್ರಿ, ಇವತ್ತು ನಾನು ಎಣಗಾಯಿ ಪಲ್ಯ ಮಾಡಿ ತೋರಿಸಾಕತ್ತೀನ್ರಿ. ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಇವು ಅರ್ಧ ಕೆ ಜಿ ಬದ್ನೆಕಾಯಿ ತೊಗೊಂಡಿನ್ರಿ, ಒಂದು ಉಳ್ಳಾಗಡ್ಡಿ ತೊಗೊಂಡಿನ್ರಿ, ಮತ್ತು ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿನ್ರಿ, ಮತ್ತೊಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿನ್ರಿ, ಮತ್ತೊಂದು 20 ಗ್ರಾಮ್ನಷ್ಟು ಎಳ್ಳು ತೊಗೊಂಡಿನ್ರಿ, 50 ಗ್ರಾಮ್ನಷ್ಟು ಗುರೆಳ್ಳು ತೊಗೊಂಡಿನ್ರಿ, 100 ಗ್ರಾಮ್ ಶೇಂಗಾದ ಕಾಳು ತೊಗೊಂಡಿನ್ರಿ, ಕಲ್ಲರಿಗೆ ಎಷ್ಟು ಬೇಕಷ್ಟು ಅರಶಿನ ತೊಗೊಂಡಿನ್ರಿ, ಗರಂ ಮಸಾಲ ಇದು 1 ಚಮಚ ಹಾಕ್ಕೊತೀನಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ ಇದು, ಇದನ್ನು 1 ಚಮಚ ಹಾಕ್ಕೊಳ್ತೀನಿ, ಮತ್ತು ಬೆಲ್ಲನ ಹಾಕ್ಕೊತೀನಿ ರೀ. ಖಾರದ ಪುಡಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ ನಾನು ತೋರಿಸ್ತೀನಿ ಈಗ. ಮತ್ತು ಒಗ್ಗರಣೆಗೆ ಜೀರಿಗೆ ಸಾಸಿವೆ ತೊಗೊಂಡೇನಿ ರೀ, ಮತ್ತು ಕರಿಬೇವು ಸೊಪ್ಪು ತೊಗೊಂಡೇನಿ ರೀ. ಇವತ್ತು ನಿಮಗೋಸ್ಕರ ಬದ್ನೆಕಾಯಿ ಮಾಡಾಕತ್ತೀನಿ ರೀ. ಇದು ನಮ್ಮ ಹೋಟ್ಲಿಗೆ ಯಾರೇ ಬರಲಿ ಬದ್ನೆಕಾಯಿ ಮಾಡಿರೇನು, ಬದ್ನೆಕಾಯಿ ಮಾಡಿರೇನು ಅಂತ ಕೇಳ್ತಾರೆ ರೀ. ಒಂದೊಂದಿನ ಬದ್ನೆಕಾಯಿ ಇಲ್ಲಂದ್ರೆ ಅವತ್ತೇ ಎಲ್ಲರೂ ಜಾಸ್ತಿ ಜನ ಬಂದು ಕೇಳ್ತಾರೆ, ಅದಕ್ಕೆ ಇವತ್ತು ನಾನು ನಿಮಗೋಸ್ಕರ ಈ ಬದ್ನೆಕಾಯಿ ಮಾಡಿ ತೋರಿಸ್ತೇನೆ ರೀ. ಒಂದ್ಸಲ ನೋಡ್ಕೊಂಬಿಡ್ರಿ. ನಾವು ಹೋಟೆಲ್ಗೆಲ್ಲ ಅರ್ಧ ಅರ್ಧ ಕೆ ಜಿ ಮಾಡಂಗಿಲ್ಲರಿ, 8 ಕೆ ಜಿ 10 ಕೆ ಜಿ ಮಾಡ್ತೀವಿ, ಅದು ನಿಮ್ಗೆ ಗೊತ್ತಾಗಂಗಿಲ್ಲ ಅಂತ ನಾನು ಇವತ್ತು 1/2 ಕೆ ಜಿ ಮಾಡಿ ತೋರಿಸಾಕತ್ತೀನಿ ರೀ. ಈಗ ನೀವು ಮಾಡ್ಕೊಳ್ರಿ, ಇದು ಹೆಂಗೆ ಮಾಡೋದಂತ ನಾವು ಒಂದ್ಸಲ ತೋರಿಸ್ತೀನಿ ರೀ, ಮಾಡ್ಕೊಳ್ರಿ. ಈಗ ಈ ಥರ ಹೆಚ್ಕೊಂಡ್ಬಿಡೋದ್ರಿ. ಇದ್ರಾಗ ಒಳಗೆ ಹುಳ ಇರ್ತಾವೆ ರೀ, ನೀಟಾಗಿ ನೋಡ್ಕೊಳ್ರಿ. ಸರಿ, ಈ ಸೈಜ್ ಇದ್ರೇ ಚಲೋ ನೋಡಿರಿ ಬದ್ನೆಕಾಯಿ, ಇಲ್ಲದವಲ್ರಿ ಈ ಸೈಜ್ ಇರಬೇಕು. ಹುಣ್ಸೆಹಣ್ಣು ಜಾಸ್ತಿ ತೊಗೋಬೇಡ್ರಿ, ಹುಳಿ ಜಾಸ್ತಿ ಆದರೆ ಟೇಸ್ಟ್ ಕೆಟ್ಟೋಗುತ್ತೆ ಪಲ್ಯದ್ದು. ಮೀಡಿಯಂ ನಿಂಬೆಹಣ್ಣು ಇರ್ತಾವಲ್ರಿ ಅಷ್ಟು ತೊಗೊಳ್ರಿ. ನೀರು ಹಾಕಕತ್ತೀನಿ ರೀ ಇದಕ್ಕೆ ಹುಣ್ಸೆಹಣ್ಣಿಗೆ. ಮೊದಲನೇದಾಗಿ ಶೇಂಗಾದ ಕಾಳು ಹಾಕ್ಕೊಂಬಿಡಂದ್ರಿ. 100 ಗ್ರಾಮ್ ಶೇಂಗಾದ ಕಾಳು ಐತ್ರಿ ಇದು. ಇದು ಸ್ವಲ್ಪ ಚೂರ ಕೆಂಪಾಗಿಂದ ಇದು ಸಪ್ರೇಟಾಗಿ ಹುರ್ಕೊಬೋದ್ರಿ. ನಾ ಎಲ್ಲ ಒಂದೇ ಹಾಕ್ತೆ, ಒಂದಕ್ಕೆ ಹಾಕ್ಬಿಡ್ತೀನಿ, ಸೀದ್ಲಾರ್ದಂಗೆ ನೋಡಿ ಹುರ್ಕೊಂಬಿಡ್ಬೇಕ್ರಿ. ಚಾಮರಾಜಪೇಟೆಯಿಂದ ಅಕ್ಕಿ ರೊಟ್ಟಿ ವಿಡಿಯೋ ನೋಡಿ ಮೇಡಮ್ ಫೋನ್ ಮಾಡಿದ್ರಿ, ಮೇಡಮ್ ಬದ್ನೆಕಾಯಿ ಮಾಡ ತೋರಿಸಿ ಒಂದ್ಸಲ ಅಂತ ಹೇಳಿದ್ರಿ. ಇವತ್ತು ಬದ್ನೆಕಾಯಿ ಮಾಡಿ ತೋರಿಸಾಕತ್ತೀನಿ, ಮಾಡ್ಕೊಳ್ರಿ, ನಿಮ್ಮ ಮಕ್ಕಳಿಗೆ ಬದ್ನೆಕಾಯಿ ಅಂದರೆ ಭಾಳ ಇಷ್ಟ ಅಂತ ಹೇಳಿದ್ರಿ. ಇನ್ಮೇಲೆ ದಿನ ನಾನು ಬದ್ನೆಕಾಯಿನೇ ಮಾಡಿಕೊಟ್ಬಿಡ್ರಿ ನಿಮ್ಮ ಮಕ್ಕಳಿಗೆ. ಉರಿದಿರೋದು ಬ್ರೌನ್, ಒಂಚೂರ ಬ್ರೌನ್ ಬರುತ್ತೆ ಇದು, ಸಿಪ್ಪೆ ಬಿಡುತ್ತೆ, ಈ ಥರ ಐತೆ ನೋಡಿರಿ. ಇದನ್ನು ಈಗ ಪ್ಲೇಟಿಗೆ ಹಾಕ್ಕೊಳ್ಳೋಣ್ರಿ. ಹಾಂ, ಇದು ಸ್ವಲ್ಪ ತಣ್ಣಗಾಗಲ್ರಿ, ಸಿಪ್ಪೆ ತೆಗೆದ್ಬಿಡೋಣ. ಸಿಪ್ಪೆ ಇದ್ರೂ ನಡೆಯುತ್ತೆ, ತೆಗೆದ್ರೆ ನಡೆಯುತ್ತೆ, ನಾನು ತೆಗೆದ್ಬಿಡ್ತೀನಿ. ನಾನು ಇವತ್ತು ಎಲ್ಲೋ ಇದ್ದಕ್ಕಿನ್ನ ಎಲ್ಲೋ ತಂದು ಕಲರ್ ಟ್ಯಾಕೇಜಿಗೆ ಅಂತ ನಾನು ತುಂಬ ಹೃದಯದ ಧನ್ಯವಾದಗಳು ಸರ್. ನಾನು ಹೇಳೋದು ನನ್ನ ಲಲಿತಮ್ಮ ಅಂದರೆ ಯಾರಂತನೇ ಗೊತ್ತಿದ್ದಿಲ್ಲ. ಇವತ್ತು 2-3 ಲಕ್ಷ ಜನ ನೋಡಿ ನನ್ನ ರೋಡ್ನಾಗ ಹೋಗಾಗ ಮಾತಾಡಿಸ್ತಾರಂದ್ರೆ ಅದು ಅವ್ರು ಮಾಡಿರೋಂಥ ನನಗೊಂದು ಸಹಾಯ ಅದು. ನಾನು ಅದನ್ನು ಯಾವತ್ತೂ ಮರೆಯಂಗಿಲ್ಲ ಸರ್. ನಾನು ಇದು ಗುರೆಳ್ಳು, ಗುರೆಳ್ಳು ಅಂತಾರೆ ರೀ ನಮ್ಮೂರ ಕಡೆ, ಇಲ್ಲಿ ಇಲ್ಲಿ ಉಚ್ಚಳ್ಳು ಅಂತಾರೆ ಇದಕ್ಕೆ. ಇದು ಸ್ವಲ್ಪ ಹಾಕ್ಕೋಬೇಕ್ರಿ ಬದ್ನೆಕಾಯಿಗಿದ ಮೇನ್, ಒಂದು 50 ಗ್ರಾಮ್ ತೊಗೊಂಡೇನಿ ರೀ. ಅದು ಎಷ್ಟು ಬೇಕು ಅಷ್ಟು ಹಾಕ್ಬೇಕ್ರಿ, ಜಾಸ್ತಿ ಹಾಕಿದ್ರೆ ಮತ್ತೆ ಫುಲ್ ಪಲ್ಯ ಕರ್ಗಾಗಿಬಿಡುತ್ತೆ ರೀ. ಈ ಕಡೆಯವರೆಲ್ಲ ಕಾಯಿ ಯೂಸ್ ಮಾಡ್ತಾರಲ್ಲ, ಕಾಯಿ ಹೆಂಗೆ ಇಲ್ಲಿ ಎಲ್ಲದಕ್ಕೂ ಇಂಪಾರ್ಟೆಂಟ್ ಮಾಡ್ತಾರೆ, ಹಂಗತ್ತೆ ನಮ್ಮ ಕಡೆಯೇ ಇದು ಎರಡು ಭಾಳ ಇಂಪಾರ್ಟೆಂಟ್ ರೀ ಇವು. ಸರ್ ಜಾಸ್ತಿ ಉರಿಬಾರ್ದ್ರಿ ಇದನ್ನ, ಇಷ್ಟು ಉರ್ಕೊಂಡೇನಿ ರೀ. ನೆಕ್ಸ್ಟ್ ಒಂದು 50 ಗ್ರಾಮ್ ಬಿಳಿ ಎಳ್ಳು ತೊಗೊಂಡೇನಿ ರೀ. ಇವನ್ನೆಲ್ಲ ಉರಿಯಾಗ ಒಲ್ಲಿ ಸಣ್ಣ ಇಟ್ಕೋಬೇಕು ರೀ. ಬಿಳಿ ಎಳ್ಳು ಹಾಕಿದ್ರನ್ನ ಕಪ್ಪು ಎಳ್ಳು ಇದಕ್ಕಿಂತ ರುಚಿ ಇರುತ್ತೆ ರೀ ಅದು, ಆದ್ರೆ ಅದು ಕಲರ್ ಬರಂಗಿಲ್ಲಲ್ರಿ, ಹಂಗಾಗಿ ಯಾರು ಹಾಕಂಗಿಲ್ಲ ಅದನ್ನ, ನಾವು ಹಾಕಂಗಿಲ್ಲ ಇದು. ನಾವು ಊರಾಗಾದ್ರೆ ಇದನ್ನ ಹಾಕಿದ್ರಿ, ನಾವು ಬೆಳಿತೀವಿ ರೀ ಇದನ್ನ ಎಳ್ಳು. ಹಾಂ, ಈ ಥರ ಸೌಂಡ್ ಬಂದಾಗ ತೆಗೆದ್ಬಿಡ್ಬೇಕು ರೀ. ಇದ್ರಾಗ ಹಾಕ್ಕೊಂಡ್ರೆ ನಡಿತೈತಿ. ಇದು ಫಸ್ಟು ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡ್ಕೊಂಬಿಡೋಣ ರೀ. ಇದನ್ನು ಸಿಪ್ಪೆ ತೆಗೆದಿನ್ರಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತೀನಿ ರೀ ನಾನು. ಮತ್ತು ನೆಕ್ಸ್ಟ್ ಎಳ್ಳು ಗುರೆಳ್ಳು ಮಿಕ್ಸ್ ಮಾಡಿವಲ್ಲ, ಇದನ್ನು ಇದಕ್ಕೆ ಹಾಕ್ಬಿಡೋಣ ರೀ. ಎಲ್ಲನೂ ಸಣ್ಣ ನೈಸ ಮಾಡಿಬಿಡ್ತೀನಿ ರೀ. ಇದನ್ನು ಒಂದು 1/2 ಕಪ್ಪು ಕೊಬ್ಬರಿನ ಹಾಕಿನ್ರಿ ಇದಕ್ಕೆ, ಪುಡಿ ಮಾಡ್ಕೊಂಡೀನಿ. ಈಗ ಈ ಥರ ನೈಸ ಪುಡಿ ಆಗೈತೆ ರೀ ಇದು. 3 4 ಐತ್ರಿ ಇದು, 4 ಐಟಮ್ ಐತಿ. ಒಂದು ಗುರೆಳ್ಳು, ಒಂದು ಶೇಂಗಾ, ಒಂದು ಎಳ್ಳು, ಒಂದು ಕೊಬ್ಬರಿ, ಬದ್ನೆಕಾಯಿ ಹುರ್ಕೊಂಬಿಡೋಣ ರೀ. ನಾನು ಇದಕ್ಕೆ ಒಂದು ಬಟ್ಲೆ ಎಣ್ಣೆ ಹಾಕಾಕತ್ತೀನಿ ರೀ. ಎಣ್ಣೆ ಎಷ್ಟಾಗ್ತಾವೆ ಅಂತ ಮತ್ತೆ ಭಯ ಪಡಬೇಡ್ರಿ, ಎಣ್ಣೆ ಉಳಿತೈತಿದ್ರ ಕೆಳಗೆ. ಸರ್, ನಾವು ಸನ್ಫ್ಲವರ್ ಯೂಸ್ ಮಾಡ್ತೀವಿ. ಊರ ಕಡೆ ಅಂದರೆ ನಮ್ಮೂರಾಗ ಕುಸುಬಿ ಬೆಳಿತೀವಿ ಸರ್, ನಾವು ಕುಸುಬಿ ಎಣ್ಣೆ ಯೂಸ್ ಮಾಡ್ತಿದ್ವಿ ನಾವು ಮೊದಲು. ಭಾಳ ಚಲೋ ಇರ್ತದೆ ರೀ ಎಣ್ಣೆ, ಘನ ರುಚಿ ರೀ ಪಲ್ಯ. ಈ ಆಯಿಲ್ ಅದನ್ನ ಈ ಥರ ಬಿಸಿ ಮಾಡಿ
ಚಟ್ನಿ ಪುಡಿ ಹಾಕ್ಯಂಡು ರೊಟ್ಟಿ ತಿಂದ್ರಂತೂ ಇನ್ನೂ ಚಲೋ ಇರ್ತೈತ್ರಿ ಅದು. ಈಗೆಲ್ಲ ಕುಸುಬಿ ಬೆಳೆದ ಬಿಟ್ಬಿಟ್ಟಾರ್ರಿ ಊರಾಗ, ಎಲ್ಲೋ ಒಬ್ರು ಹಾಕ್ತಾರ್ರಿ, ಅದು ಮುಳ್ಳಿರ್ತ್ರಿ ಜಾಸ್ತಿ, ಅದು ರಾಶಿ ಮಾಡ್ಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ಹಂಗಾಗಿ ಅದನ್ನು ಬಿತ್ತದ ಬಿಟ್ಬಿಟ್ಟಾರ್ರಿ. ಈಗ ನೋಡನ್ರಿ ಎಣ್ಣೆ ಕಾದೈತಿ, ಕಾದೈತಿ ನೋಡ್ರಿ ಎಣ್ಣೆ. ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕ್ರಿ, ಕೈಗೆ ಎಣ್ಣೆ ಸಿಡಿದೈತಿ. ಇದು ಚಾವ್ ಇರೋದ್ರಿಂದ ಬದನೆಕಾಯಿ ಒರೆಸ್ಬಿಟ್ಟು ಹೆಚ್ಚಿ ಇಟ್ಕೊಂಬಿಡ್ರಿ, ಹೆಚ್ಚು ನೀರಾಗಿ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ನಾವಂದ್ರೆ ಹೆಚ್ಚು ನೀರಾಗಿ ಹಾಕ್ತೀವಿ ನಾವು. ನಾವು ದೊಡ್ಡ ದೊಡ್ಡ ಬಾಣಲಿ ಇಟ್ಟಿರ್ತೀವಲ್ಲ, ಅದು ನಮಗೆ ಇಲ್ಲಿ ಮೇಲೆ ಚಿಮಣಿ ಇರೋದ್ರಿಂದ ಅದು ಏನೂ ಆಗಂಗಿಲ್ಲ. ನೀವು ಒರೆಸಿ ನೀಟಾಗಿ ಒರೆಸಿ ಹೆಚ್ಚರಿ ಸರ್. ಇದು ಆಲೇ ಗೊತ್ತಾಗುತ್ತೆ, ಮೆತ್ತ ನೋಡ್ಬೇಕು ಮುಟ್ಟಿ. ನಾವು ಈ ಸೈಡಿಗೆ ಹಳ್ಕೊಂಡು ಈ ಥರ ಮುಟ್ಟಿ ನೋಡಿದಾಗ ಅದು ಮೆತ್ತಗಾಗಿರುತ್ತೆ, ಆವಾಗ ತೆಗಿಬೇಕು ಸರ್. ಇದು ಇವಾಗ ಆಯ್ತು ರೀ, ಇದು ಬದನೆಕಾಯಿ ಮೆತ್ತಕಾಯಿ ಐತಿ. ಈಗ ತೆಗೆದು ಬಿಡೋಣ್ರಿ ಇದನ್ನು ನೋಡ್ರಿ. ಈಗ ಎಣ್ಣೆ ಎಲ್ಲ ಎಷ್ಟು ನಾವು ಎಣ್ಣೆ ಹಾಕ್ಕೊಂಡಿದ್ವಿ ಅಷ್ಟೇ ಎಣ್ಣೆ ಐತೆ ನೋಡ್ರಿ ಇಲ್ಲಿ ನೋಡ್ರಿ. ಎಣ್ಣೆ ಇದೆ ಅಂತ ಭಯ ಈಗ ಭಯ ಪಡಬೇಡ್ರಿ. ಎಷ್ಟು ನಾನು ಎಣ್ಣೆ ಹಾಕಿನಿ ಒಂದು ಬೌಲ್, ಇವಾಗ ಅಳತೆ ಮಾಡ್ತೀನಿ ಬೇಕಾರೆ ಅದು ಒಂದು ಬೌಲ್ ಎಣ್ಣೆನೇ ಐತ್ರಿ ಅದು. ನೀವು ಧಾರಾಳವಾಗಿ ಕರ್ಕೋಬೋದು. ಇವು ಎಣ್ಣೆಗೆ ಕರೆದಿಕ್ಕೆ ಹೆಂಗೆ ಬದನೆಕಾಯಿ ಮಾಡ್ತಾಳೆ ಅಂತ ಹೆದರ್ಬೇಡ್ರಿ. ಹಾಂ, ಜಾಸ್ತಿ ಎಣ್ಣೆ ಹೋಗೋದೇ ಇಲ್ಲ ಅದಕ್ಕೆ. ಈ ಥರ ಮಾಡಿರಿ ಬದನೆಕಾಯಿ ನೋಡಿರಿ, ಒಂದಿಷ್ಟು ಬಿಡಂಗಿಲ್ಲ, ನೀವೇ ಎಲ್ಲ ತಿಂತೀರಿ. ತುಂಬ ಸಮೇತನ ತಿಂತೀರಿ ನೀವು, ಅಷ್ಟು ರುಚಿಯಾಗುತ್ತೆ ಇದು. ನಾನೀಗ ಇದಕ್ಕೆ ಒಗ್ಗರಣೆ ಮಾಡೋದು ಹೆಂಗಂತ ಗೊಜ್ಜು ಮಾಡಿಬಿಡ್ತೀನಿ ರೀ. ಇದಕ್ಕೆ ಗೊಜ್ಜು ಮಾಡಿ ಆ ಗೊಜ್ಜಿಗೆ ಬದನೆಕಾಯಿ ಹಾಕ್ತೀನಿ ಅಂತ ತೋರಿಸ್ತೀನಿ. ಈಗ ಸರ್ ನಾನು ಇವಾಗ ಎಣ್ಣೆ ತೆಗಿಯಾಕತ್ತೇನೆ ರೀ. ಇದು ಮುಕ್ಕಾಲು ಭಾಗ ಇಲ್ಲೇ ಐತ್ರಿ, ಕಾಲು ಭಾಗ ಮಾತ್ರ ಇಲ್ಲೇ ಐತಿ. ಇವಾಗ ಬದನೆಕಾಯಿ ಕರೆಯಕ್ಕೆ ಎಣ್ಣೆನೇ ಹೋಗಿಲ್ಲರಿ ಜಾಸ್ತಿ. ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕೊಂಡ್ರಿ, ಒಂದು ಕಾಲು ಚಮಚ ಜೀರಿಗೆ ಹಾಕ್ತೀನಿ, ನೆಕ್ಸ್ಟು ಉಳ್ಳಾಗಡ್ಡೆ ಹಾಕ್ತೀನಿ ರೀ, ಒಂದು ದಪ್ಪದ ಈರುಳ್ಳಿ ರೀ. ಇದು ಈರುಳ್ಳಿನ ನೈಸಾಗಿ ಕಟ್ ಮಾಡ್ಬೇಕ್ರಿ, ನೈಸಾಗಿ ಆದರೆ ಅದರ ಗೊಜ್ಜಿನಾಗ ಕಾಣಿಸೋದಿಲ್ಲ ಅದು, ಇಲ್ಲಾಂದ್ರೆ ದಪ್ಪ ದಪ್ಪ ಈರುಳ್ಳಿ ಕಾಣುತ್ತೆ ಗೊಜ್ಜಿನಾಗ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿನಿ ರೀ ಈಗ ಇದಕ್ಕೆ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಬಿಡ್ರಿ. ಮತ್ತು ಒಂದೂವರೆ ಚಮಚ ಖಾರದ ಪುಡಿ ಹಾಕಕತ್ತೇನೆ ರೀ, ಒಂದು ಚಮಚದಷ್ಟು ಗರಂ ಮಸಾಲ. ಯಾವುದ್ರೆ ಯೂಸ್ ಮಾಡ್ಬೋದು ರೀ, ಗರಂ ಮಸಾಲ ಆದರೆ ಸಾಕು. ಒಂದು ಚಿಟಿಕೆ ಅರಿಶಿನ ಹಾಕಾಕತ್ತೇನೆ ರೀ, ಎರಡು ಸ್ಪೂನು ಧನಿಯಾ ಹಾಕಾಕತ್ತೇನೆ ರೀ. ಈಗ ನೆಕ್ಸ್ಟು ಇದು ಪುಡಿ ಮಾಡ್ಕೊಂಡಿದ್ವಲ್ಲ ರೀ, ಶೇಂಗಾದ ಪುಡಿ, ಗುರಳ್ ಪುಡಿ, ಎಷ್ಟು ಹಾಕ್ಬಿಡ್ತೇನೆ ರೀ. ಕರಿಬೇವು ನಾನು ಹಸಿದು ಹಾಕ್ತೀನಿ ರೀ, ಎಣ್ಣೆಗೆ ಹಾಕಂಗಿಲ್ಲ. ಈಗ ಹಾಕಿದ್ರೆ ಟೇಸ್ಟ್ ಬರುತ್ತೆ ರೀ. ಇದು ಸ್ವಲ್ಪ ಕಟ್ ಮಾಡಿ ಹಾಕ್ಬೇಕು, ಉಳ್ಳಾಗಡ್ಡಿಯಿಂದ ಹಿಡಿದು ಎಲ್ಲನೂ ಸಣ್ಣ ಸಣ್ಣಗೆ ಇರಬೇಕು. ಈಗ ಹುಣಸೆ ಹಣ್ಣು ಹಾಕ್ತೀನಿ ರೀ, ಈಗ ನಾನು ಉಪ್ಪು ಹಾಕತ್ತೇನೆ ರೀ ರುಚಿ ತಕ್ಕಷ್ಟು. ಇದಕ್ಕೆ ಉಪ್ಪು ಖಾರ ಎಷ್ಟು ಬೇಕಷ್ಟು ನೋಡಿನೇ ಹಾಕ್ಯಬೋದ್ರಿ, ಮ್ಯಾಲೆ ಆ ಖಾರ ಹಾಕ ಬರ್ತಾನಿಲ್ಲ ಅಂದ್ಕೊಳಂಗೇನಿಲ್ಲ. ಈಗ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಯಂಬಿಡದ್ರಿ. ಬದನೆಕಾಯಿ ನಾನು ನಾಲ್ಕು ವೆರೈಟಿ ಮಾಡ್ತೀನಿ ನೋಡ್ರಿ. ಒಂದು ನಮ್ಮೂರ ಕಡೆ ಬಂಗಾ ಮಾಮೂಲಿ ಪಲ್ಯ ಮಾಡ್ತಾರೆ ಉದ್ದಕ್ಕೆ ಹೆಚ್ಚಿ, ಅದೊಂದು ಮಾಡ್ತೀನಿ. ಇದ್ರಾಗ ಎಣ್ಗಾಯಿ ಪಲ್ಯದಾಗ ಇನ್ನೊಂದು ಥರ ಮಾಡ್ತೀನಿ ರೀ, ಗ್ರೀನ್ ಕಲರ್. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ, ನೀರು ಕಮ್ಮಿ ಆಗೈತಿ ನೋಡ್ರಿ, ಕುದ್ದೈತ್ರಿ ಇದು. ಈಗ ಇದಕ್ಕೆ ಬೆಲ್ಲ ಹಾಕ್ಬಿಡ್ತೀನಿ ರೀ, ಬೆಲ್ಲ ಹಾಕಾಕತ್ತೀನಿ ನೋಡ್ರಿ. ಈಗ ಒಂದು ಚಮಚದಷ್ಟು ಬೆಲ್ಲ ರೀ, ಬೆಲ್ಲ ಸಣ್ಣ ಜಜ್ಕೋಬೇಕ್ರೆ, ಜಜ್ಕೊಂಡು ಒಂದು ಚಮಚ ಆಳ್ತಿ ಮಾಡಿ ಹಾಕ್ಬಿಡಕ್ರಿ. ಬೆಲ್ಲ ಹಾಕಿದ್ರೆ ರುಚಿ ಬರುತ್ತೆ ರೀ ಬದನೆಕಾಯಿ ಪಲ್ಯ. ಹುಣಸೆಹಣ್ಣು ಬೆಲ್ಲನ ಮೇನ್ ರೀ ಇದಕ್ಕೆ. ಬದನೆಕಾಯಿ ಹಾಕಿನ್ರಿ ಈಗ ನೋಡ್ರಿ, ನಮ್ಮ ಎಣ್ಣೆಗಾಯಿ ಪಲ್ಯ ರೆಡಿ ರೀ. ಸರಿ, ಒಂದು ಎರಡು ನಿಮಿಷ ಅಷ್ಟೇ ಸರ್, ಒಂಚೂರು ಉಪ್ಪು ಖಾರ ಹಿಡಿಯತ್ತಾನ ಅಷ್ಟೇ. ಬದನೆಕಾಯಿ ಉಪ್ಪು ಖಾರ ಹಿಡಿದ್ರೆ ರುಚಿ ಬರ್ತೀರಿ. ಅದು ನನ್ನ ಫೇವ್ರೇಟ್ ಅಂದರೆ ಸುದೀಪ್ ಸರ್. ಇಲ್ಲ ಸರ್, ನನಗೆ ಯಾರ ಸುದೀಪ್ ಅವ್ರನ್ನ ಬಿಟ್ಟರೆ ಯಾರು ಅಷ್ಟೊಂದು ಇಷ್ಟ ಆಗಲ್ಲ ರೀ. ಪ್ರಜ್ವಲ್ ದೇವರಾಜ್ ಸ್ವಲ್ಪ ನನಗೆ ಇಷ್ಟ ರೀ, ಇವರಿಬ್ಬರು ನನ್ನ ಫೇವ್ರೇಟ್ ನೋಡಿರಿ. ಪುನೀತ್ ರಾಜ್ಕುಮಾರ್ ಯಾರಿಗೆ ಇಷ್ಟ ಇಲ್ಲಪ್ಪ, ಇಡೀ ನಮ್ಮ ವಿಶ್ವಕ್ಕೆ ಇಷ್ಟ ಅವ್ರು. ಮತ್ತು ನಮ್ಮ ದೇಶಕ್ಕಲ್ಲ, ನಮ್ಮ ರಾಜ್ಯಕ್ಕಲ್ಲ, ಇಡೀ ವಿಶ್ವಕ್ಕೆ ಇಷ್ಟ ಅವ್ರು. ನಮ್ಮೂರ ಕಡೆ ಸುದೀಪ್ ಸರ್ ಭಾಳ ಇಷ್ಟಪಡ್ತಾರೆ ರೀ. ಸುದೀಪ್ ಸರ್ ಅಂದರೆ ನಮಗೆಲ್ಲರಿಗೂ ಇಷ್ಟ ರೀ. ವೀರ ಮಧುಕರಿ ಫಿಲಮಲ್ಲಿ ಅವರು ಉತ್ತರ ಕರ್ನಾಟಕ ಭಾಷೆ ಮಾತಾಡ್ಯಾರಲ್ರಿ, ಅದು ಭಾಳ ಇಷ್ಟ ಆಗಿತ್ತು ರೀ ನಮಗೆ.
ಅವಾಗ ನಮ್ಗೆ ಅಲ್ಲಿ ಹೋಗಿ ನೋಡೋಕ್ಕಾಗಲಿಲ್ಲರಿ. ಅವಾಗ ಅಲ್ಲೇ ನಾವು ಇಲ್ಲೇ ಬೆಂಗಳೂರಾಗೆ ಇದ್ವಿ, ಹೇಳಿದ್ರಿ ಹಿಂಗೆ ಅಲ್ಲಿ ಬಾಗಲಕೋಟೆಗೆಲ್ಲ ಶೂಟಿಂಗ್ ನಡೆಯಕತೈತೆ ಅಂತ ಹೇಳಿದ್ರಿ. ಹೋಗೋಕ್ಕಾಗಲಿಲ್ಲ ನಮ್ಗೆ. ನನಗೆ ಭಾಷೆ ಇರ್ಬೋದು, ಸ್ಟೈಲ್ ಇರ್ಬೋದು, ಎಲ್ಲ ಭಾಳ ಇಷ್ಟ ಆಗುತ್ತೆ ರೀ ಸುದೀಪ್ ಸರ್ದು. ಸುದೀಪ್ ಸರ್, ನಾನು ಒಂದ್ಸಲ ನಿಮ್ಗೆ ಎಣ್ಣೆ ಬದನೆಕಾಯಿ ಮಾಡಿ ತಂದುಕೊಡ್ತೀನಿ ಸರ್, ನಿಮ್ಮನ್ನು ಮೀಟ್ ಮಾಡೋ ಅವಕಾಶ ಮಾಡಿಕೊಡ್ರಿ ನನಗೆ. ಒಂದ್ಸಲ ನನ್ನ ಕೈ ಅಡುಗೆ ನಾನು ನಿಮ್ಗೆ ಮಾಡ್ಕೊಂಬಂದು ಕೊಡ್ತೀನಿ ಸರ್. ನೀವು ತಿಂತೀರಂತ ನನಗೆ ಗೊತ್ತು, ನೀವು ಗರ್ವದ ಮನುಷ್ಯರಲ್ಲ, ನನಗೆ ಭಾಳ ಖುಷಿಯಾಗುತ್ತೆ ನಿಮ್ಮನ್ನು ನೋಡಿದ್ರೆ. ಮತ್ತು ಬಿಗ್ ಬಾಸಲ್ಲಿ ಅವ್ರನ್ನ ಕಾಡಿಸಿ ಕಾಡಿಸಿ ಮಾತಾಡಿಸ್ತಿರ್ತಾರೆ ನೋಡಿ, ಅವಾಗಂತ ನಾನು ನಕ್ಕು ನಕ್ಕು ಒಟ್ಟು ಉಣ್ಣಾಗಿ ಹೋಗುತ್ತೆ ನಂದು. ಏನು ಹಿಂಗೆ ಮಾತಾಡಿದ್ರೆ ಹಿಂಗೆ ಮಾತಾಡಿಸ್ತೀರ, ಹಿಂಗೆ ಮಾತಾಡಿದ್ರೆ ಹಿಂಗೆ ಮಾತಾಡಿಸ್ತೀರ, ಮಾತು ಬರಲಾರ್ದವ್ರನ್ನಂತೂ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬಿಡ್ತೀರಿ. ಅದಂತೂ ನನಗೆ ಎಷ್ಟು ಖುಷಿ ಕೊಡುತ್ತಂದ್ರೆ, ಮಾತು ಬರದೇ ಇರೋರು ನಿಮ್ಮ ಹತ್ರ ಮಾತು ಕಲಿಬೋದು ಸರ್, ಹಂಗೆ ಮಾತಾಡ್ತೀರಿ ನೀವು ಬಿಗ್ ಬಾಸ್ನಾಗ. ನನಗೆ ಭಾಳ ಖುಷಿಯಾಗುತ್ತೆ ನಿಮ್ಮನ್ನು ನೋಡಿ. ಶನಿವಾರ ಭಾನುವಾರ ಅಂತ ನನಗೆ ಭಾಳ ಖುಷಿ ಬಿಗ್ ಬಾಸ್ ಸರ್ ಬರ್ತಾರಂತಂದು. ಸರ್, ನೀವು ಒಂದ್ಸಲ ಅವಕಾಶ ಮಾಡಿಕೊಡಿ ಸರ್ ನನ್ನ ನೋಡೋಕ್ಕೆ. ಇದಕ್ಕೆ ಶೇಂಗಾದ ಪುಡಿ, ಕುರಳ್ ಪುಡಿ, ಎಳ್ಳು, ಕೊಬ್ಬರಿ ಹಾಕಿದ್ರಿಂದ ಭಾಳ ರುಚಿ ಬರುತ್ತೆ ರೀ ಬದ್ನೆಕಾಯಿ. ಬದ್ನೆಕಾಯಿ ಯಾವಾಗ ಮಾಡಿದ್ರೆ ಹಿಂಗೆ ಮಾಡಿರಿ, ಭಾಳ ಚಲೋ ಆಗುತ್ತೆ ಇದು. ಇದು ನಿಮ್ಗೆ ಅನ್ನಕ್ಕನಾಗುತ್ತಾ, ಚಪಾತಿಗಿನಾಗುತ್ತಾ, ರೊಟ್ಟಿಗಿನಾಗುತ್ತಾ, ಸಾಂಬಾರು ಮಾಡ್ಲಿಕ್ಕಂದ್ರೆ ಇದು ನಡೆದೋಗುತ್ತೆ, ಅನ್ನಕ್ಕೆ ನಡೆದೋಗುತ್ತೆ, ರೊಟ್ಟಿಗೆ ನಡೆದೋಗುತ್ತೆ. ಇದಕ್ಕೆ ಲಾಸ್ಟು ಕೊತ್ತಂಬರಿ ಸೊಪ್ಪು ಹಾಕನ್ರಿ. ಈಗ ಬದ್ನೆಕಾಯಿ ಪಲ್ಯ ರೆಡಿ ಆಗೈತ್ರಿ. ಈಗ ನಾನು ಬೌಲಿಗೆ ಹಾಕಾಕತ್ತೇನ್ರಿ ಇದನ್ನು. ನಮ್ಮ ಹೋಟ್ಲದಾಗ ಫೇಮಸ್ ಆಗಿರೋ ಬದನೆಕಾಯಿ ನಿಮಗೋಸ್ಕರ ಮಾಡಿ ತೋರಿಸ್ತೀನಿ, ನೀವು ಮಾಡಿರಿ. ನಮ್ಮ ಹೋಟೆಲ್ದಾಗ ಸಿಗುತ್ತೆ, ಇಲ್ಲಿಗೆ ಬರ್ರಿ, ಟೇಸ್ಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಏನಾರ ತಪ್ಪಾಗಿದ್ರೆ ಕಮೆಂಟ್ ಮಾಡಿರಿ. ಇಲ್ಲ ತಮ್ಮ ನೀವು ಇನ್ನೂ ಚೆನ್ನಾಗಿ ಮಾಡಬೇಕಿತ್ತಂತ, ಇನ್ನೂ ಚೆನ್ನಾಗಿ ಮಾಡ್ತೀನಿ ರೀ. ಏನಾದ್ರು ತಪ್ಪಿದ್ದಲ್ಲೇ ಕ್ಷಮಿಸ್ಬೇಕು. ಎಲ್ಲರಿಗೂ ಶರಣ ಶರಣ ಆರ್ತಿ. ನಮ್ಮ ಹೋಟೆಲ್ನಾಗ ಜೋಳದ ರೊಟ್ಟಿ, ಎಣಗಾಯಿ ಪಲ್ಯ ಎಲ್ಲ ಸ್ಪೆಷಲ್ ಆಗಿರ್ತೈತಿ. ನಿಮ್ಗೆ ಏನಾರು ಬೇಕು ಅಂದರೆ ಮನೆಗೆ ಒಂದು 30 ಜನಕ್ಕೆ 40 ಜನಕ್ಕೆ 50 ಜನಕ್ಕೆ ಏನಾದ್ರು ಫಂಕ್ಷನ್ನಾಗ ಚಿಕ್ಕ ಚಿಕ್ಕ ಪಾರ್ಟಿಗಳೆಲ್ಲ ಇರ್ತಾವಲ್ಲ ರೀ, ಅವಾಗ ಹೇಳಿದ್ರೆ ನಾವು ಮಾಡಿಕೊಡ್ತೀವಿ ರೀ. ಮತ್ತು ನಿಮ್ಗೆ ಇನ್ನೂ ವಿಡಿಯೋದಾಗ ಏನಾರು ಉತ್ತರ ಕರ್ನಾಟಕ ಅಡುಗೆ ಬೇಕು ಅನ್ನೋರು ಕಮೆಂಟ್ ಮಾಡಿರಿ, ಇಂಥದ್ದು ಬೇಕು ಅಂತ ನಾವು ಮಾಡಿ ತೋರಿಸ್ತೀವಿ ರೀ. ಎಲ್ಲರಿಗೂ ಶರಣ ಶರಣಾರ್ಥಿ.